ಅದು ಕೆಲವರಿಗೆ ನೋಡಿರ್ಬೋದು ಆಗ್ತಿದೆ. ಅಲ್ಲ, ಏನಕ್ಕೆ ಇವತ್ತು ಮಾತಾಡ್ತಾ ಇದೀನಿ ಅಂತಂದ್ರೆ, ಎಲ್ಲೆಲ್ಲೋ ಪೊಲೀಸ್ ಕೇಸ್ ಆಗುತ್ತೆ, ಅವತ್ತು ದರ್ಶನ್ ಪುಟ್ಟಣ್ಣ ಅವ್ರ ಮನೆಗೆ ಹೋಗ್ಬಂದಿರೋ ಏರಿಯಸ್ವಾಮಿ ರೀತಿಯಲ್ಲ ಮಾಡ್ಸೋಣ ಅಂತ. ಏನಕ್ಕೆ ಮಾಡಿಸ್ತಾ ಇದೀವಿ ಅಂತಂದ್ರೆ, 1965 ಹಿಡಿದು 79 ತನಕ ನಡೆದುಕೊಟ್ಟೆ ನಿಮ್ಮೆಲ್ಲರೂ ಗೊತ್ತು, ಉಳುವವನೇ ಭೂಮಿ ಹೊಡೆಯ ಅಂತ ಅನ್ಬಿಟ್ಟು. ಅವತ್ತು ಆಕ್ಚುಲಿ ಹಸಿರು ಚಿಹ್ನೆನು ಸ್ಟಾರ್ಟ್ ಆಯ್ತು, ಹೆಂಗೆ ರೈತರು ನಿಂತರು ಅಂತ. ಅದ್ರ ಮೇಲೆ ನಾವೀಗ ಆ ಸಿನಿಮಾ ಮಾಡ್ತಾ ಇರೋದು. ಇವತ್ತು ಎಲ್ಲ ಕೌಂಟಿಂಗ್ ದಿವಸ ಚುನಾವಣೆ ಫಲಿತಾಂಶ ಇವತ್ತು ಪ್ರಕಟ ಆಯ್ತದೆ. ನಾನು ಲೈವ್ ಬಂದು ನಿಮಗೆಲ್ಲರಿಗೂ ಕೆಲವು ವಿಷಯಗಳನ್ನ ನಿಮ್ಮಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಮತ್ತು ಇಲ್ಲಿ ತನಕ ಏನೇನಾಯಿತು ಅದ್ರ ಬಗ್ಗೆನೂ ಸ್ವಲ್ಪ ಮಾತಾಡೋಕ್ಕೆ ಈ ಒಂದು ಫೇಸ್ಬುಕ್ ಲೈವ್ ಬಂದಿದ್ದೀನಿ. ಮೊದಲನೇದಾಗಿ ಎಲ್ಲ ಕಾರ್ಯಕ್ರಮಗಳನ್ನು ತಾವುಗಳೆಲ್ಲ ಯಶಸ್ವಿಯಾಗಿ ನಡೆಸ್ಕೊಬಂದಿರೋದಕ್ಕೆ ಪ್ರತಿಯೊಬ್ಬರಿಗೂ ನಮ್ಮನ್ನು ಪಕ್ಷಾತೀತವಾಗಿ ತಾವೆಲ್ಲ ನಮ್ಮನ್ನ ಬೆಂಬಲ ಕೊಟ್ಟಿದ್ದೀರಿ. ನಿಮ್ಗಳಿಗೆಲ್ಲರಿಗೂ ದೊಡ್ಡ ಅನಂತ ಧನ್ಯವಾದಗಳನ್ನು ನಿಮ್ಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡನೇದು, ಈಗೇನಾದರೂ ಚುನಾವಣೆ ಕಣದಲ್ಲಿ ಇಷ್ಟರ ಮಟ್ಟಿಗೆ ನಾವು ಎಲ್ಲ ಕೆಲಸ ಮಾಡಿ ಇಷ್ಟರ ಮಟ್ಟಿಗೆ ನಾವು ಎದ್ದಿದ್ದೀವಿ ಅಂತ ಹೇಳಿದ್ರೆ ಅದೆಲ್ಲ ನಿಮ್ಗಳಿಗೆ ಸೇರಬೇಕಾಗಿರೋದು. ನೀವುಗಳು ಪ್ರತಿಯೊಬ್ಬರೂ ಪ್ರತಿ ಹಳ್ಳಿಯಲ್ಲೂ ತಾವೆಲ್ಲ ಕಷ್ಟಪಟ್ಟು ಈ ಮಟ್ಟಕ್ಕೆ ನಮ್ಮ ಚುನಾವಣೆಯನ್ನ ತಂದಿದ್ದೀರಿ. ಅದಕ್ಕೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.